ಅಪ್ಸರ ಮೊದಲ ನಾಮದಿಂದ ನಿಮ್ಗೆಲ್ಲರಿಗೆ ನಾನು ಒಂದೇ ತಿಳಿಸೋಣ. ದೇವರ ಮಕ್ಕಳೇ, ಈ ಲೋಕದಲ್ಲಿ ಜೀವಿಸುವಂತಹ ಪ್ರತಿ ಒಬ್ಬೊಬ್ಬರಿಗೆ ದೇವರ ಆಶೀರ್ವಾದ ಇರಬೇಕೆಂದು ಅನೇಕ ಲೋಕದಲ್ಲಿ ನಾವು ಪ್ರಯಾಸ ಪಡುವರಾಗಿದ್ದೇವೆ. ದೇವರಿಗೆ ನಾವು ಮೊರೆ ಹೋಗಿರಾಗಿದ್ದೇವೆ, ದೇವರಿಗೆ ಸ್ತುತಿಸುವರಾಗಿದ್ದೇವೆ, ದೇವರಿಗೆ ಪ್ರಾರ್ಥನೆಯನ್ನು ಮಾಡುವರಾಗಿದ್ದೇವೆ. ಆವಾಗ ದೇವರೊಂದಿಗೆ ಆಶೀರ್ವಾದ ಮಾಡೋದನ್ನು ನಾವು ಎದುರು ನೋಡುವರಾಗಿದ್ದೇವೆ. ಪ್ರತಿಯೊಬ್ಬರು ಈ ಲೋಕದಲ್ಲಿ ಮಾಡುವಂಥ ಕಾರ್ಯಗಳು ಒಳ್ಳೆ ಕಾರ್ಯಗಳು ಮಾಡ್ತಾರೆ, ದೇವರನ್ನು ಆಶೀರ್ವಾದ ಮಾಡ್ತಾರೆ. ಆದರೆ ದೇವರ ವಾಕ್ಯದಲ್ಲಿ ನೋಡುವಾಗ ವಿಮೋಚನೆ ಕಾಂಡದಲ್ಲಿ 23ನೇ ಅಧ್ಯಾಯದಲ್ಲಿ 25ನೇ ವಚನದಲ್ಲಿ ದೇವರ ವಾಕ್ಯವು ನೋಡ್ತೇವೆ, ನಿಮ್ಮ ದೇವರಾದ ಯೆಹೋವನೊಬ್ಬನನ್ನೇ ಆರಾಧಿಸಬೇಕು, ಆಗ ಆತನು ನಿಮ್ಮ ಅನ್ನಪಾನಗಳನ್ನು ಆಶೀರ್ವದಿಸುವನು. ಪ್ರಿಯರಾದ ದೇವರ ಮಕ್ಕಳೇ, ದೇವರ ವಾಕ್ಯದಲ್ಲಿ ನಾವು ಸ್ಪಷ್ಟವಾಗಿ ನೋಡುತ್ತೇವೆ, ಸರ್ವಶಕ್ತನಾದ ದೇವರಿಗೆ ನಾವು ಆರಾಧನೆ ಮಾಡಬೇಕಂತು, ಈ ಲೋಕವನ್ನು ಉಂಟು ಮಾಡಿದಂಥ ದೇವರಿಗೆ ನಾವು ಆರಾಧನೆ ಮಾಡಬೇಕೆಂದು ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನೋಡ್ತಾ ಇದ್ದೇವೆ. ಈ ಲೋಕದಲ್ಲಿ ಪ್ರತಿಯೊಬ್ಬೊಬ್ಬರು ದೇವರಿಗೆ ನಾವು ಆರಾಧನೆ ಮಾಡುವರಾಗಿದ್ದೇವೆ. ಯಾಕಂದರೆ ದೇವರು ನಮ್ಮನ್ನು ಉಂಟು ಮಾಡಿದ್ದಾನೆ, ಯಾಕಂದರೆ ದೇವರ ಸ್ವರೂಪದಲ್ಲಿ ನಾವೆಲ್ಲರೂ ಈ ಲೋಕದಲ್ಲಿ. ಆದರೆ ನಾವು ಸೃಷ್ಟಿಕರ್ತನಾದ ಯೇಸುವಿಗೆ ನಾವು ಆರಾಧನೆ ಮಾಡಬೇಕು. ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನೋಡ್ತೇವೆ, ಯಾಕಂದರೆ ಆತನೇ ಈ ಲೋಕವನ್ನು ಉಂಟು ಮಾಡಿದ್ದಾನೆ, ಆತನೇ ನಮಗಾಗಿ ನಿಮಗಾಗಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಪ್ರಿಯರಾದ ದೇವರ ಮಕ್ಕಳೇ, ಯಾವಾಗ ನಾವು ಆತನ ಸನ್ನಿಧಾನ ಬರುತ್ತೇವೋ, ಆತನಲ್ಲಿ ನಮ್ಮ ಇರುವಂಥ ಎಲ್ಲ ಪಾಪಗಳನ್ನು ಆತನಲ್ಲಿ ನಾವು ಅರಿಕೆ ಮಾಡುತ್ತೇವೋ, ದೇವರು ಯೇಸುವು ನಮ್ಮನ್ನು ಆಶೀರ್ವಾದ ಮಾಡುವನಾಗಿದ್ದನ್ನು ನೋಡ್ತೇವೆ. ನಮ್ಮ ಅನ್ನಪಾನಗಳನ್ನು ಆಶೀರ್ವಾದ ಮಾಡುವನಾಗಿ ನೋಡ್ತೇವೆ, ಅನ್ನಪಾನಗಳಲ್ಲಿ ನಿಮ್ಗೆ ಇರುವಂಥ ಎಲ್ಲ ಕೆಲಸಗಳಲ್ಲಿ ಆಶೀರ್ವಾದ ಮಾಡುವನಾಗಿದ್ದೇನೆ, ನಿಮ್ಮ ಊಟ ನಿಮ್ಮ ಬಟ್ಟೆಗಳನ್ನು ಆಶೀರ್ವಾದ ಮಾಡಲಾಗಿದ್ದೇನೆ, ನಿಮ್ಮ ಮನೆಗಿರುವಂಥ ಎಲ್ಲ ನಿಮ್ಮ ಒಂದು ವಸ್ತುಗಳನ್ನು ಆಶೀರ್ವಾದ ಮಾಡಲಾಗಿದ್ದೇನೆ, ಆಸ್ತಿನೂ ಆಶೀರ್ವಾದ ಮಾಡೋಣ ನೋಡ್ತೇವೆ. ಪ್ರಿಯರಾದ ದೇವರ ಮಕ್ಕಳೇ, ಯಾಕಂದರೆ ಸರ್ವಶಕ್ತನಾದ ಯೇಸು ನಮಗಾಗಿ ನಿಮಗಾಗಿ ಈ ಲೋಕಕ್ಕೆ ಬಂದಿದ್ದ. ಯಾಕಂದರೆ ನಮ್ಮನ್ನು ನಿಮ್ಮನ್ನು ಆತನು ಪೂರ್ಣ ಪ್ರೀತಿಯಿಂದ ನಮ್ಮನ್ನು ಪ್ರೀತಿ ಮಾಡಿ ದೇವರು ಯೇಸುವನ್ನು ಈ ಲೋಕಕ್ಕೆ ಕಳಿಸಿದ್ದಾನೆ. ಯಾಕಂದರೆ ನಮಗಾಗಿ ನಿಮಗಾಗಿ ಈ ಲೋಕದಲ್ಲಿ ರಕ್ಷಣೆ ಆಗಬೇಕೆಂದು. ಪ್ರಿಯರಾದ ದೇವರ ಮಕ್ಕಳೇ, ನೀವು ಯಾವಾಗ ಆತನ ಸನ್ನಿಧಾನ ಬರುವರಾದರೆ ನಿಮಗಿರುವಂಥ ಎಲ್ಲ ವಸ್ತುಗಳನ್ನು, ಆಹಾರಗಳನ್ನು, ದವಸ ಧಾನ್ಯಗಳನ್ನು ಎಲ್ಲವನ್ನು ಆಶೀರ್ವಾದ ಮಾಡಿ ನಿಮ್ಮನ್ನು ಬಲಪಡಿಸುವನಾಗಿದ್ದಾನೆ. ನೀವು ತಿನ್ನುವ ದಿವಸದಲ್ಲಿ ಯಾರ್ಯಾರು ಆತನನ್ನು ಸೇವಿಸಿಲ್ಲ, ಆತನು ನಿಜವಾಗಿ ಪ್ರೀತಿಸಿಲ್ಲ, ನೀವು ಪ್ರೀತಿಸುವರಾದರೆ ಆತನು ನಿಜವಾಗಿಯೂ ನಿಮಗಿರುವಂಥೆಲ್ಲವನ್ನು ಆಶೀರ್ವಾದ ಮಾಡುವನಾಗಿದ್ದಾನೆ ನೋಡ್ತೇವೆ. ಪ್ರಿಯರಾದ ದೇವರ ಮಕ್ಕಳು, ಈ ವಾಕ್ಯಗಳು ನಿಮ್ಗೆ ಆಶೀರ್ವಾದ ಮಾಡಿ ಭೂಮಿ ಆಕಾಶವನ್ನು ಉಂಟು ಮಾಡಿದ್ದ ದೇವರೇ, ನಿಮಗೆ ಸ್ತೋತ್ರಪ್ಪ. ಅವ್ರ ತಂದೆ ಆದ ದೇವರೇ, ಸರ್ವಶಕ್ತನಾದ ದೇವರೇ, ಲೋಕವನ್ನು ನೀನು ಉಂಟು ಮಾಡಿದಿರಿ. ಲೋಕದ ರಕ್ಷಕರಿಗೆ ನಾವು ಆರಾಧನೆ ಮಾಡಿದಾಗ, ಆತನಿಗೆ ಸ್ತುತಿಸಿದಾಗ ನಮಗಿರುವಂಥೆಲ್ಲ ಅನ್ನಪಾನಗಳನ್ನು ಆಶೀರ್ವಾದ ಮಾಡಿಸುವಂಥ ದೇವರಾಗಿದ್ದೀರಪ್ಪ. ಇವತ್ತಿನ ಒಂದು ದಿವಸದಲ್ಲಿ ಕೇಳಿದಂಥ ವಾಕ್ಯಗಳು ಪ್ರತಿಯೊಬ್ಬರು ತಿಳ್ಕೊಂಡು ಅದರ ಪ್ರಕಾರ ಜೀವಿಸಿ ಈ ಲೋಕದಲ್ಲಿ ಅವರಿಗೆ ನೀನು ಕೊಟ್ಟಂತಹ ಎಲ್ಲವನ್ನು ಆಶೀರ್ವಾದ ಮಾಡಿ ನಡೆಸ್ತಂದು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥನೆ ಮಾಡ್ತೇನೆ.